ಪುಣ್ಯ ಪುಣ್ಯ ಅಮ್ಮ ಪುಣ್ಯ. ಯಾರು? ರಮಣಮ್ಮನಾ? ಹೌದು ರಾಜಮ್ಮ. ಪುಣ್ಯಗೋಸ್ಕರ ಮುತ್ತೈದರೆಲ್ಲರೂ ಸೀರೆ, ಗಾಜು, ಅರ್ಶನ, ಕುಂಕುಮ ಎಲ್ಲ ತಗೊಂಡ್ ಬಂದಿದೀವಿ. ಹಾಗಾ? ಚಿಕ್ಕಮ್ಮ, ಏನಿದ್ದಕ್ಕಿದ್ದ ಹಾಗೆ? ಇದನ್ ತಗೋ ಪುಣ್ಯ. ನಿನ್ನಿಂದನೇ ಊರ್ಗೂರೇ ಸಂಭ್ರಮದಲ್ಲಿ ಹಬ್ಬ ಆಚರಿಸ್ತಾ ಇದ್ದಾರೆ. ನಿನಗಿಷ್ಟ ಆಗಿರೋ ಸೀರೆ ಉಟ್ಕೊಳಮ್ಮ. ಇವತ್ತಿಂದ ನೀನು ನಮ್ ದೇವತೆನೆ. ನಾನಿನ್ ಬರ್ತೀವಮ್ಮ. ನನ್ ಮಗಳನ್ನ ಊರವರೆಲ್ಲ ದೇವತೆ ತರ ನೋಡ್ತಿದ್ರೆ ನಂಗೆ ತುಂಬಾನೇ ಖುಷಿ ಆಗ್ತಿದೆ ಗೊಲ್ಲಮ್ಮ. ಹೆತ್ತ ತಾಯಿಗೆ ಅಷ್ಟು ಸಂತೋಷ ಇರೋದಿಲ್ವಾ? ಏನೋ ಹೇಳ್ಬೇಕು ಅಂತಿದ್ದೀನಿ ಗೊಲ್ಲಮ್ಮ. ನಾನು ಪುಣ್ಯಾಳ ಹೆತ್ತ ತಾಯಿ ಅಲ್ಲಮ್ಮ. ಈ ವಿಷಯ ಅವಳ ಹತ್ರ ಯಾವತ್ತೂ ಹೇಳಿಲ್ಲ. ಊರೂರೇ ಹೊಗಳ್ತಾ ಇದ್ರೆ ಪುಣ್ಯ ಅವ್ರ ಜೊತೆ ಎಷ್ಟು ಖುಷಿಯಾಗಿರ್ತಾಳೆ ಅಂತ ನೋಡೋದಿಕ್ಕೆ ಈ ಕುರುಡಿಗೆ ಆಸೆ ಆಗ್ತಿದೆ. ಆದ್ರೆ ಆಸೆ ಪಟ್ಟು ಏನ್ ಲಾಭ? ನನ್ನ ದುರಾದೃಷ್ಟಕ್ಕೆ ಯಾರೇನ್ ಮಾಡಕ್ಕಾಗುತ್ತೆ? ಅಳಬೇಡ ರಾಜಮ್ಮ. ನೀನು ಮನಸ್ಸಿಂದ ಬೇಡ್ಕೊಂಡ್ರೆ ನೀನ್ ನಂಬಿರೋ ದೇವ್ರು ನಿನ್ನ ಕಡೆ ಆಸೆನ ತೀರಿಸ್ತಾರೆ. ನೀನ್ ಹೇಳ್ದಂಗೆ ನನ್ ಮನ್ಸಿನ ಆಸೆನೆ. ನನ್ಗಿನ್ನೇನು ಬೇಡ. ನೀನು ನಿನ್ನ ಮನೆ ದೇವ್ರನ್ನ ಬೇಡ್ಕೋ ರಾಜಮ್ಮ. ಇನ್ಯಾರಿದ್ದಾರೆ? ಆ ನಾಗಮ್ಮ ತಾಯಿನೇ ನಂಗೆಲ್ಲ. ನನ್ ಪುಣ್ಯನ ಒಂದ್ಸಲ ನೋಡ್ಬಿಟ್ರೆ ಆಮೇಲೆ ನನ್ ಕಣ್ ದೃಷ್ಟಿ ಅಲ್ಲ. ನನ್ ಪ್ರಾಣ ಹೋದ್ರೂ ನಂಗೆ ಚಿಂತೆ ಇಲ್ಲ. ಹಾಗಾದ್ರೆ ತಡ ಯಾಕೆ? ಕಣ್ಣು ಮುಚ್ಕೊಂಡು ಕೈ ಜೋಡಿಸಿ ನಿನ್ನ ಕೋರಿಕೆ ಎಷ್ಟು ಬಲವಾಗಿದೆ ಅಂತ ಆ ನಾಗಮ್ಮನಿಗೆ ಅರ್ಥ ಮಾಡಿಸು. ಬಹುಶಃ ಈಗ್ಲೇ ನಿನಗೆ ವರ ಕೊಡಬಹುದೇನೋ. ಹಾಗಂತ್ಯಾ? ಹಾಗಾದ್ರೆ ಈಗ್ಲೇ ಕೇಳ್ತೀನಮ್ಮ. ಅಮ್ಮ ನಾಗಮ್ಮ, ನಂಗೆ ಕಣ್ ದೃಷ್ಟಿ ಕರುಣಿಸು ತಾಯಿ. ನಿನ್ ಮಗಳಾದ ಪುಣ್ಯನ ನನ್ ಮಗಳ ತರ ಬೆಳೆಸಿದೀನಮ್ಮ. ಮದ್ವೆ ವಯಸ್ಸಿಗೆ ಬಂದಿರೋ ಮಗಳನ್ನ ಕಣ್ಣಾರೆ ನೋಡ್ಬೇಕು ಅನ್ನಿಸ್ತಿದೆ. ಪುಣ್ಯ, ಅಮ್ಮ ನನ್ ಮುದ್ದು ಬಂಗಾರ, ನನ್ ಪುಟ್ಟ ತಾಯಿ, ನಮ್ಮೂರಿನ ಗ್ರಾಮ ದೇವತೆ ಚೌಡಮ್ಮ ತಾಯಿ. ಆದ್ರೆ ಈಗ ಊರಿನ ಜನರೆಲ್ಲ ಪುಣ್ಯನ ಕೂಡ ದೇವತೆ ಅಂತ ಕರೀತಿದ್ರೆ ನಿಜ ಅಂತ ಅನ್ನಿಸ್ತಿದೆ ಅಮ್ಮ. ಅಮ್ಮ ನಾಗಮ್ಮ, ನನ್ ಪುಣ್ಯನ ಒಂದೇ ಒಂದ್ ನಿಮಿಷ ಆದ್ರೂ ಕಣ್ಣಾರೆ ನೋಡೋ ಅವಕಾಶನ, ಆ ಅದೃಷ್ಟನ ನನಗೆ ಕೊಟ್ಟಿದ್ದಕ್ಕೆ ತುಂಬಾ ಸಂತೋಷವಾಗಿದ್ದೀನಮ್ಮ. ತುಂಬಾ ಸಂತೋಷ ಆಗ್ತಿದೆ, ತುಂಬಾ ಸಂತೋಷ ಆಗ್ತಿದೆ ಅಮ್ಮ, ತುಂಬಾ ಸಂತೋಷ ಆಗ್ತಿದೆ. ಪುಣ್ಯ, ಅಮ್ಮ ಪುಣ್ಯ, ಎಲ್ಲಿದ್ಯಾ ಮಗಳೇ? ಅಮ್ಮ ಪುಣ್ಯ,
ಸಾಕಮ್ಮ, ಸಾಕು. ಈ ಜನ್ಮಕ್ಕಿಷ್ಟು ಸಾಕಮ್ಮ. ಈಗ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲಮ್ಮ. ಈ ಜನ್ಮಕ್ಕಿಷ್ಟು ಸಾಕು. ಆಹಾ, ನೋಡಿ ನೋಡಿ, ಪುಣ್ಯಳ ಮಾತನ್ನ ನಾಗಮ್ಮ ತಾಯಿ ಕೇಳಿಸ್ಕೊಂಡ್ಲು. ಆಹಾ, ಜೈ ನಾಗಮ್ಮ ತಾಯಿ, ಜೈ ಜೈ ನಾಗಮ್ಮ ತಾಯಿ, ಜೈ ನಾಗಮ್ಮ ತಾಯಿ, ಜೈ ಜೈ